ಕತ್ತರಿಸಿ ಮಾಡಿ ಒಂದು ಈ ಪ್ರಕರಣದಲ್ಲಿ ಆತನ ಸುಧೀರ್ ಕಂಬಳೆಯನ್ನ ಮರ್ಡರ್ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಈಗ ಸದ್ಯಕ್ಕೆ ತನಿಖೆಯಿಂದ ಹೊರಪಟ್ಟಿದೆ. ಇದೇನೆಂದ್ರೆ ಈ ಸುಧೀರ್ ಬಹಳಷ್ಟು ವರ್ಷಗಳಿಂದ ದುಬೈನಲ್ಲಿ ಕೆಲಸ ಮಾಡಿಕೊಂಡಿರ್ತಾರೆ. ಆದರೆ ಕೋವಿಡ್ ಸಂದರ್ಭದಲ್ಲಿ ಕಳೆದ 2 ವರ್ಷಗಳಿಂದ ದುಬೈಯಿಂದ ಕೆಲಸ ಬಿಟ್ಟು ಇಲ್ಲೂ ಬಂದು ಸಣ್ಣ ಪುಟ್ಟ ರಿಯಲ್ ಎಸ್ಟೇಟ್ ವರ್ಕ್ ಮಾಡಿಕೊಂಡಿರ್ತಾರೆ. ಏನು ಈ ಸ್ನೇಹ ಅಂತ ಡಿಸೀಸ್ಡ್ ಮಗಳಿದ್ದಾರೆ, ಅವರು ಪುಣೆಯಲ್ಲಿ ಒಂದು ಕೋರ್ಸ್ ಹೋದಾಗ ಈತ ಏನು ಅಕ್ಷಯ್ ಮಾದೇವ್ ಇಟ್ಕರ್ ಅಂತಿದ್ದಾನೆ ಅವನು ಪರಿಚಯ ಆಗಿರ್ತಾನೆ ಅವ್ರಿಗೆ. ಅವ್ರ ಮುಖಾಂತರ ಈ ಆಕೆ ಅಮ್ಮಂಗೂ ಸಹ ಈತ ಪರಿಚಯ ಆಗಿರ್ತಾನೆ. ಮನೆಯಲ್ಲಿ ಇವರು ಎಲ್ಲದಕ್ಕೂ ಕ್ವಶನ್ ಮಾಡ್ತಾರೆ ಮತ್ತೆ ಬಹಳಷ್ಟು ಕಮ್ಯುನಿಕೇಶನ್ ಗ್ಯಾಪ್ ಆಗ್ತಾ ಇದೆ ಅಂತ ಹೇಳ್ಕೊಂಡು ಆಗಿಂದಾಗಿ ಜಗಳ ಆಗ್ತಾ ಇದೆ ಅಂತ ಹೇಳ್ಕೊಂಡು ಈತನಿಗೆ ಹೇಳಿ ಇವರು ನಂತರ 3 ಜನ ಮಾತಾಡಿಕೊಂಡು ಸಿನಿಮೆಯ ರೀತಿಯಲ್ಲಿ ಯಾವುದೋ ಒಂದು ಸಿನಿಮಾ ನೋಡಿಕೊಂಡು ಅದ್ರ ಪ್ರಕಾರ ಅಲ್ಲೂ ಕೆಲವು ಐಡಿಯಾಸ್ನ ತಗೊಂಡು ಪ್ಲಾನ್ ಮಾಡಿಕೊಂಡು ಈತನನ್ನ 2 ದಿವಸ ಹಿಂದೆ ಪುಣೆಯಿಂದ ಇಲ್ಲಿಗೆ ಕರೆಸ್ಕೊಂಡು ಒಂದು ಹೋಟ್ಲಲ್ಲಿ ಇರಿಸ್ಕೊಂಡಿರ್ತಾರೆ, ಮನೆ ತೋರಿಸಿರ್ತಾರೆ. ನಂತರ ಅವತ್ತಿಂದ ರಾತ್ರಿ ಲೇಟ್ ನೈಟ್ ಅವನ ಮನೆಗೆ ಕರೆಸ್ಕೊಂಡು ಮನೆಯಲ್ಲಿ ಈ ಒಂದು ಕೃತ್ಯವನ್ನ ಮಾಡಿ ನಂತರ ಅವನ ಅಲ್ಲಿಂದ ವಾಪಸ್ ಅವನು ಆ ಹೋಟೆಲ್ಗೆ ಹೋಗಿರ್ತಾನೆ. ನಂತರ ನೆಕ್ಸ್ಟ್ ಡೇ ಬೆಳಿಗ್ಗೆ ಡೆತ್ ಆಗಿದ್ದಾರೆ ಹೇಗಾಗಿದೆಯೋ ಗೊತ್ತಿಲ್ಲ ಅಂತ ಹೇಳ್ಕೊಂಡು ಆ ಥರ ಒಂದು ನಾಟಕವನ್ನು ಮಾಡಿರ್ತಾರೆ. ಹಾಗಾಗಿ ನಮ್ಮ ಅಧಿಕಾರಿಗಳು ಏನು ಇದೊಂದು ಪ್ರಕರಣವನ್ನು ಭೇದಿಸಿ ಇದಕ್ಕೆ ಎಲ್ಲ ಆರೋಪಿಗಳನ್ನ ಅರೆಸ್ಟ್ ಮಾಡಿ ಮುಂದಿನ ಕ್ರಮವನ್ನು ಕೈಗೊಳ್ತಾ ಇದ್ದಾರೆ. ಅಂದ್ರೆ ಅವರು ಹೆಂಡತಿ ಮತ್ತೆ ಮಗಳ ವಿಷಯದಲ್ಲಿ ಸಾಕಷ್ಟು ವಿಷಯದಲ್ಲಿ ಅವರು ಸ್ವಲ್ಪ ಕಮ್ಯುನಿಕೇಶನ್ ಗ್ಯಾಪ್ ಆಗಿರ್ತದೆ ಅವ್ರ ಮಧ್ಯೆ. ಇವ್ರೇನೇ ಒಂದು ಮೂವ್ಸ್ ಇದ್ರು ಏನೇ ಯಾವುದೇ ಮಾತಾಡ್ಬೋದು, ಏನೇ ಒಂದು ಕೆಲಸ ಮಾಡೋ ಎಲ್ಲದಕ್ಕೂ ಅವ್ರು ಕ್ವಶನ್ ಮಾಡ್ತಾ ಇರ್ತಾರೆ. ಅದೇ ಒಂದು ಅವ್ರಿಗೆ ಇವರ ವೈಯಕ್ತಿಕ ವಿಷಯಗಳಿಗೆ ಅವರು ಜಾಸ್ತಿ ಪ್ರಾಬ್ಲಮ್ ಮಾಡ್ತಾ ಇದಾರೆ ಅಂತ ಒಂದು ವಿಷಯಕ್ಕೆ ಅವರು ಈ ಒಂದು ಡಿಸಿಷನ್ಗೆ ಬಂದಿರ್ತಾರೆ. ವೆಪನ್ ಅಂದ್ರೆ ಒಂದು ಚಾಕು ಅವ್ರ ಮನೆಯಲ್ಲಿ ಇದ್ದಿರುವಂತದ್ದು, ಅದು ಅವ್ರೇನ್ ಅದಕ್ಕೆ ಉಪಯೋಗಿಸೋದು ಅದನ್ನು ಮಾಡ್ತಾ ಇದೆ ಮಾಡಿಕೆಲ್ಲ ಕ್ರಮ ಕೈಗೊಳ್ತಾ ಇದ್ದಾರೆ. ಇನ್ನು ತನಿಖೆ ನಡೀತಾ ಇದೆ. ಮುಂಚೆ 3 ಜನ ಆರೋಪಿ ಇಲ್ಲಿಯವರೇ. ಆದ್ರೆ ಏನಿದೆ, ಇವರು ಆರೋಪಿ ಪುಣೆದವರು, ಆದ್ರೆ ಡಿಸೀಸ್ಡ್ ವೈಫ್ ಏನಿದೆ ಅವ್ರು ಬೇಸಿಕಲಿ ಅವರು ಏನು ಈಗ ಅಕ್ಯೂಸ್ಡ್ ಇದಾರಲ್ಲ ಯಾರು ಡೆತ್ ಆಗಿದೆ ಅವರ ವೈಫು, ಅವರು ಬೇಸಿಕಲಿ ಪುಣೆ ಇದ್ರು, ಅಲ್ಲಿಂದ ಇಲ್ಲಿಗೆ ಮದುವೆ ಆಗಿರುವಂತದ್ದು. ಹೆಚ್ಚಿನ ಸುದ್ದಿಗಳಿಗಾಗಿ TV24 ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಾವು ಮಾಡುವ ಎಲ್ಲಾ ಸುದ್ದಿಗಳು ನೇರವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ.